ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಕುಮಾರ ಚಲವಾದಿ, ಹಾಸನ. ಗಣಕರಂಗ ರಿಜಿಸ್ಟರ್ಡ್ ಧಾರವಾಡ ಇವರು ಆಯೋಜಿಸಿರುವ ಭೀಮಾ ಕೋರೆಗಾಂವ್ ವಿಜಯ ಸ್ತಂಭದ ಜನಪದ ಗೀತೆಗಾಗಿ ನನ್ನ ಜನಪದ ಕವನದ ಶೀರ್ಷಿಕೆ ಭಾರತೀಯರ ಹೆಮ್ಮೆಯ ಪ್ರತಿಬಿಂಬ. ಕೇಳಿರಿ ಎಲ್ಲರೂ ಹೇಳುವೆ ಕಥೆಯನ್ನು, ಆಲಿಸಿರೆಲ್ಲರೂ ಮನವಿಟ್ಟು, ಇತಿಹಾಸ ಬರೆದು ಭೀಮಾ ಕೋರೆಗಾಂವ್ ಯುದ್ಧದ ಕಥೆಯ ಮುಚ್ಚಿಟ್ಟು ದುಡಿದು ಬದುಕುವೆವು ಎನ್ನುವ ಛಲವು ಮಹಾರ ಸೈನಿಕರ ಸ್ವಾಭಿಮಾನದಲ್ಲಿ. ಪೇಶ್ವೆಯ 2ನೇ ಬಾಜಿರಾಯನಲ್ಲಿ ಸೈನ್ಯಕ್ಕೆ ಸೇರಿಸಿ ಎಂದರು ದೇಶಭಕ್ತಿಯಲ್ಲಿ. ದಲಿತರು ಎಂಬ ಕಾರಣ ನೀಡಿ ತಳ್ಳಿದರವರನ್ನು ನಿರ್ದಾಕ್ಷಿಣ್ಯದಲ್ಲಿ. ಗತ್ಯಂತರವಿಲ್ಲದೆ ಕೆಲಸವನ್ನರಿಸಿ ಬಂದರು ಬದುಕುವ ಆಸೆಯಲ್ಲಿ. 1818ರ ಹೊಸ ವರ್ಷದ ಮೊದಲ ದಿನ ಶುರುವಾಯಿತು ಯುದ್ಧ ಭೀಮಾ ದಳದಲ್ಲಿ. ಊನಾ ಊರಿನ ಶಿರಾಲಿ ಎಂಬಲ್ಲಿ ಮುಖಾಮುಖಿಯಾದರು ಕೋರೆಗಾಂವಿನಲ್ಲಿ. 30,000 ಮರಾಠ ಸೈನ್ಯ ಯುದ್ಧಕ್ಕೆ ಬಂದಿತು ಧೈರ್ಯದಲ್ಲಿ. 500 ಜನ ಮಹಾರರ ಜೊತೆ, ಕೆಲವೇ ಬ್ರಿಟಿಷರು ಜೊತೆಯಲ್ಲಿ. ಯುದ್ಧವು ನಡೆಯಿತು ಜನವರಿ 1 ಬೆಳಗಿನಿಂದ ಸಂಜೆಯವರೆಗೆ. ಚದುರಿತು ಚೆಲ್ಲಾಡಿತು ಪೇಶ್ವೆ ಸೈನ್ಯ, ದಿಕ್ಕಾಪಾಲಾಗಿ ಸಿಕ್ಕೆಡೆಗೆ. ಜಗದ ಇತಿಹಾಸದಲ್ಲಿ ಭೀಮಾ ಕೋರೆಗಾಂವ್ ಯುದ್ಧ ಬರೆಯಿತು ಹೊಸ ಚರಿತೆ. ಯಾರೂ ಮಾಡದ ರಣಭೀಕರ ಯುದ್ಧ ಭಾರತ ಚರಿತೆಗೆ ನವೇ ಕಥೆ. ಅಮರರಾದ ಮಹಾರ ಸೈನಿಕರ ಹೆಸರಲ್ಲಿ ನೆಟ್ಟರು ವಿಜಯ ಸ್ತಂಭವನ್ನು. ಅಭಿಮಾನದಲ್ಲಿ ಬ್ರಿಟಿಷ ದೊರೆಗಳು ಕೆತ್ತಿಸಿದರು ಅವರ ಹೆಸರನ್ನು. ಮರೆಯಾಗಿಸಿದರು ಸ್ತಂಭವನ್ನು ಸನಾತನಿಗಳು ಅವಮಾನವನ್ನು ಮುಚ್ಚಿಡಲು. ಲಂಡನ್ ಲೈಬ್ರರಿಯಲ್ಲಿ ಸಿಕ್ಕಿತು ಸಾಕ್ಷಿ ಅಂಬೇಡ್ಕರರಿಗೆ ದಾಖಲೆ ಬಿಚ್ಚಿಡಲು. ಅಂದಿನಿಂದ ಹೊಸ ವರ್ಷ ಹೊಸ ದಿನ ಪೂಜೆಗೆ ಭೀಮಾ ಕೋರೆಗಾಂವ್ ವಿಜಯ ಸ್ತಂಭ. ಭಾರತೀಯರೆಲ್ಲರ ಹೆಮ್ಮೆಯ ಹೆಸರು, ಅಭಿಮಾನದ ಪ್ರತಿಬಿಂಬ. ಅವಕಾಶಕ್ಕಾಗಿ ಧನ್ಯವಾದ.